हुबली गलभे प्रकरण के संबंध पटे इवत मौलवी वसीम पठाण आतन सहचर पुलिस वशक् पड़ा विचारण कार्याचरणे यहा रीतिया बेंगलूर पोलिस कार्याचरणे जो महाराष्ट्र ना कार्याचरणे यहा रीतिया पोलिस जालव बीस इवेल बन डीटेल को नम रिपोर्टर्स रेडी मोदी हुब्बल रीतिया अंदर महाराष्ट्र दिन हुब्बल के यहा रीतिया कर्क बंद मौलवी वसीम पठाण कार्याचरणे हेगी जो कॉटन पेटे दर्गद हिरा प्रदेश में यहा रीति कार्याचरणे नडसिद्दारे पोलिस इधर बगे डीटेल्स कोड़तारे मंजुनाथ चंद्र शिवराम असुंडि मुंबई टू हुब्बल्ली मौलवी वसीम पठाण करेतंदंतह प्रक्रियेगळिदेयल्ल आ ओंदु पोलीसर बले बीसिद प्रक्रिये इदेयल्ल अदु याव रीति आगित्तु नविता एनंद्रे एनु हुब्बल्लिय गलभे प्रमुख पितूरीदार अंत हेल्लागतायितु वसीम पठाण पोलिस सह चेळ्ळेण तिळिसुवंत प्रयत्न माडिद अंद्रे आतन मोबाइल हैदराबाद होगित्तु आत मुंबई तलुपिद्द आदरे पोलिसरु आतन बेंबिडद अन्नोदु ओंदु कडे हैदराबाद ओंदु टीम होगित्तु मत्तु बाम्बेगे ओंदु टीम होगित्तु अवर तंदेन एनु स्टेशन अल्लि कूडिसि इदन्नु विचारणे माडिद नंतर आत बाम्बेगे होगिरोदु गोत्तागित्तु अदाद नंतर ओंदु बाम्बेगे ओंदु टीम होगि ಅಲ್ಲಿ ಆತನನ್ನು ವಶಕ್ಕೆ ತೆಗೆದುಕೊಂಡು ವಿಮಾನದ ಮೂಲಕ ಬೆಳಗಾವಿಗೆ ಬಂದು ಬೆಳಗಾವಿಯಿಂದ ಹುಬ್ಬಳ್ಳಿ ಕರೆತಂದು ಈಗ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಆತನ ವಿಚಾರಣೆ ನಡೆಸಿದ್ದಾರೆ ಈಗ ಆತನ ಬಂಧನಕ್ಕೆ ತೆಗೆದುಕೊಂಡ ಅಂದ್ರೆ ಬಂಧನ ಮಾಡಿದ್ದಾರೆ ಈಗ ಕೆಲವೇ ಕ್ಷಣಗಳಲ್ಲಿ ಆತನನ್ನು ಕಿಮ್ಸ್ ಆಸ್ಪತ್ರೆ ಕರ್ಕೊಂಡು ಹೋಗಿ ವೈದ್ಯಕೀಯ ಪರೀಕ್ಷೆ ಮಾಡಿಸಲಾಗುತ್ತೆ ಇದರ ಜೊತೆಗೆ ಏನು ಆತನ ಬಲಗೈ ಬಂಟ ಅಬ್ದುಲ್ ಏನು ಅಬ್ದುಲ್ ಇದ್ದ ಆತನನ್ನು ಸಹ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಮತ್ತು ಎಂಐಎ ಮುಖಂಡ ಮತ್ತೊರೋ ಮುಖಂಡನನ್ನು ಸಹ ವಶಕ್ಕೆ ಬಂಧಿಸಲಾಗಿದೆ ಒಟ್ಟಾರೆ ಬಂಧಿತರ ಸಂಖ್ಯೆನೂ ಹೆಚ್ಚಾಗಿದೆ ಜೊತೆಗೆ ಏನು ಮೇನ್ ಏನು ರೂವಾರಿ ಅಂತ ಹೇಳಲಾಗ್ತಿತ್ತು ಆತನನ್ನು ವಶಕ್ಕೆ ಪಡೆಯುವ ಮೂಲಕ ಒಂದು ರೀತಿಯಲ್ಲಿ ಹುಬ್ಬಳ್ಳಿ ಪೊಲೀಸರ ದೊಡ್ಡ ಬೇಟೆ ಇದೆ ಅಂತ ಹೇಳಬಹುದು ಮತ್ತು ಪ್ರಕರಣಕ್ಕೆ ಇದರಿಂದಾಗಿ ಒಂದು ಹೊಸ ತಿರುವು ಸಿಗುತ್ತೆ ಮತ್ತು ಹೆಚ್ಚಿನ ಮಾಹಿತಿಗಳು ಸಹ ಮುಂದಿನ ದಿನಗಳಲ್ಲಿ ಲಭ್ಯ ಆಗುತ್ತೆ ಆತನನ್ನು ಏನು ಜೇಸಿ ಕೊಟ್ಟ ನಂತರ ಏನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ನಂತರ ಅವತ್ತನ್ನ ಪಿಸಿ ಪೊಲೀಸ್ ಕಸ್ಟಡಿಗೆ ಪಡೆದುಕೊಳ್ಳುವಂತ ಸಾಧ್ಯತೆಗಳು ಇದೆ ನವಿತಾ ಓಕೆ ಹಾಗೆ ಸಂಪರ್ಕದಲ್ಲಿರಿ ಇನ್ನು ಬೆಂಗಳೂರಲ್ಲಿ ಪೊಲೀಸರ ಕಾರ್ಯಾಚರಣೆ ಬಗ್ಗೆ ಮಾತನಾಡೋದಕ್ಕೆ ಮಂಜುನಾಥ್ ಚಂದ್ರ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಮಂಜುನಾಥ್ ಚಂದ್ರ ಬೆಂಗಳೂರು ಆಪರೇಷನ್ ಯಾವ ರೀತಿಯಾಗಿತ್ತು 15 ನಿಮಿಷದಲ್ಲಿ ಪೊಲೀಸರ ಕಾರ್ಯಾಚರಣೆ ಅಲ್ಲಿ ಎಂಟ್ರಿ ಆದ ಬಳಿಕ ಅಂತ ನವಿತಾ ನಿಜಕ್ಕೂ ಕೂಡ ಇದು ರೋಚಕ ಅಂತಾನೆ ಒಂದು ಕಾರ್ಯಾಚರಣೆ ಅಂತ ಹೇಳಬಹುದು ಹುಬ್ಬಳ್ಳಿಯಲ್ಲಿ ಒಂದು ಗಲಭೆ ಪ್ರಕರಣದಲ್ಲಿ 4 ಜನ ಆರೋಪಿಗಳಲ್ಲಿ ಇಬ್ಬರು ಆರೋಪಿಗಳು ತಪ್ಪಿಸಿಕೊಂಡು ಬೆಂಗಳೂರಿಗೆ ಬಂದಿದ್ರು ಅವರ ಬೆನ್ನನ್ನು ಬಿಡದೆ ಒಂದು ಅವರ ಜಾಲವನ್ನ ಹುಡುಕಿ ಏನು ಹುಬ್ಬಳ್ಳಿಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ಹಳೆ ಹುಬ್ಬಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಜಗದೀಶ್ ಇಂಚನಾಳ್ ಏನಿದ್ದಾರೆ ಅವರು ಸೀದಾ ನೇರವಾಗಿ ಬೆಂಗಳೂರಿಗೆ ಆಗಮಿಸುತ್ತಾರೆ ಒಂದು ಟೀಮ್ ಅನ್ನು ಕಟ್ಟಿಕೊಂಡು ಅದಾದ ನಂತರ ಏನು ದರ್ಗಾ ಅಂತ ಏನು ಹೇಳ್ತೀವಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಬಳಿ ಇರತಕ್ಕಂತ ತವಕಲ್ ದರ್ಗಾದ ಬಳಿ ಇರತಕ್ಕಂತ ಒಂದು ಲಾಡ್ಜ್ ಅಲ್ಲಿ ಏನು ಹೇಳ್ತೀವಿ ಅಂದ್ರೆ ದರ್ಗಾಕ್ಕೆ ಸಂಬಂಧಪಟ್ಟ ಒಂದು ಲಾಡ್ಜ್ ನಲ್ಲಿ ಇವರು ಒಂದು ಬಾಡಿಗೆಗೆ ಒಂದು ರೂಮ್ ಅನ್ನು ಪಡೆದಿರ್ತಾರೆ ಆ ಕೇವಲ 15 ನಿಮಿಷ ರೂಮ್ ಅನ್ನು ಪಡೆದು ಆಧಾರ್ ಕಾರ್ಡ್ ಅನ್ನು ಸಬ್ಮಿಟ್ ಮಾಡದೆ ಮ್ಯಾನೇಜರ್ ಗೆ ನಾವು ಊಟ ಮಾಡ್ಕೊಂಡು ಬಂದಿದೀವಿ ಟೈರ್ಡ್ ಆಗಿದೀವಿ ಊಟ ಮಾಡ್ಕೊಂಡು ಬರ್ತೀವಿ ಅಂತ ಹೊರಗಡೆ ಹೋಗ್ತಾರೆ ಅದು ಹೋಗಿ ಕೇವಲ 15 ನಿಮಿಷಗಳಿಗೆ ಏನೊಂದು ಜಗದೀಶನ್ ಟೀಮ್ ಎಂಟ್ರಿ ಕೊಡ್ತಾರೆ ಎಂಟ್ರಿ ಕೊಟ್ಟಾಗಿ ಆ ರಿಜಿಸ್ಟರ್ ಅಲ್ಲಿ ಇರತಕ್ಕಂತ ವ್ಯಕ್ತಿಗಳ ಹೆಸರನ್ನ ತೋರಿಸಿ ಇವರು ಎಲ್ಲಿದ್ದಾರೆ ಯಾವ ರೂಮ್ ಅಲ್ಲಿ ಇದ್ದಾರೆ ಅಂತ ಹೇಳಿದಾಗ ಸ್ವತಃ ಏನ್ ಜಾಹೀರ್ ಇದ್ದಾರೆ ಮ್ಯಾನೇಜರ್ ಅವರೇ ಹೇಳ್ತಾರೆ ಇವರು ಅಲ್ಲಿ ಟೀ ಕುಡಿಯಕ್ಕೆ ಹೋಗಿದ್ದಾರೆ ಊಟ ಮಾಡಕ್ಕೆ ಹೋಗಿದ್ದಾರೆ ನೋಡಿ ಸರ್ ಅಂತದನ್ನು ಕೈಯನ್ನು ಕೂಡ ತೋರಿಸ್ತಾರೆ ಸನ್ನೆಯನ್ನು ಮಾಡಿದ ತಕ್ಷಣ ಟೀಮ್ ಅಲರ್ಟ್ ಆಗಿ ಅವರನ್ನ ಹೋಗಿ ಪಿಕ್ ಮಾಡ್ತಾರೆ ಪಿಕ್ ಮಾಡಿದಾದ ಮೇಲೆ ಸಾಕಷ್ಟು ಒಂದು ಮಾಹಿತಿಗಳನ್ನ ಕಲೆ ಹಾಕ್ತಾರೆ ಕಲೆ ಹಾಕಿದ ನಂತರ ಇಬ್ಬರು ಆರೋಪಿಗಳು ಏನಿದ್ದಾರೆ ರೌಡಿ ಶೀಟರ್ ಜೊತೆಗೆ ಏನು ಅಬ್ದುಲ್ ಅಂತ ಏನಿದ್ದಾನೆ ಆತನನ್ನು ಕೂಡ ವಶಕ್ಕೆ ಪಡ್ಕೊಂಡು ನಂತರ ಮಾರ್ಕೆಟ್ ಪೊಲೀಸ್ ಠಾಣೆಗೆ ಹೋಗ್ತಾರೆ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಒಂದು ಎನ್ಕ್ವೈರಿಯನ್ನು ಕೊಡ್ತಾರೆ ಎನ್ಕ್ವೈರಿ ಮಾಡಿದ ನಂತರ ಇಲ್ಲಿಂದ ನೇರವಾಗಿ ಹುಬ್ಬಳ್ಳಿ ಹಳೆ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಜಗದೀಶ್ ಅವರು ನವಿತಾ ಓಕೆ ಥ್ಯಾಂಕ್ ಯು ಮಂಜುನಾಥ್ ಹಾಗೆ ಶಿವರಾಮ್ ಅಸುಂಡಿ ಡೀಟೇಲ್ಸ್ಗೆ